स्वामी कामरमणि महाबलाय नमः स्वामी जगदानंदाय यावत् पूजावसानकं तावत् संप्रेत्वा वेदा ओम मंडलवती संगीतो आवाहितावाक्ये महानागराजन ओम नमः भगवते सर्पाय नमः सर्पस्वागतं सर्पसिद्धमासनं सर्पयदन्ते याज्ञमिदन्ते माद्यं चिन्ताकराराधने गोचरम् ओम पूर्वस्वः धर्ममावाहिमित्वा पूजामि नमः भगवते अनन्ताय नमः अनन्तस्वागतं सर्पसिद्धमासनं इदन्ते जिन्मुदे वाद्यं चिन्ताकराराधने गोचरम् वर्वस्वः धर्ममावाहिमित्वा ओम नमः भगवते शङ्खपालाय नमः स्वागतं शङ्खपालाय दन्ते आदं शङ्खपालाय दन्ते वाद्यं शङ्खपालं मावयं शङ्खपालाय दन्ते गन्धन्दादि शङ्खराराधने गोचरम् ओम नमः भगवते पुत्राय नमः ओम नमः पुण्य संपादन माता प्राप्त्यापन शास्त्र विचारनु वला नागनल्प आ ನೀರು ನಿತಿನ ಮಾತನಿಗೆ ಒಕ್ಸಾಗಿ ಬರ್ತಾರೆ ಐದಾತ್ರ ನಿಕ್ಲೆಗೆ ಐದಾತ್ರ ಗೋಡಿ ಸಂಪತ್ತು ದಿನ ದೇವರ ಅನುಗ್ರಹ ಸಂಪತ್ತು ಬಂದಿದ್ದು ದುಡ್ಡು ಅವಳಿತ್ತು ಏತ ಸಂಪತ್ತು ಇತ್ತಲ್ಲ ಆರೋಗ್ಯ ಇದ್ದಿನ ಅಂಡ ಸಾಧ್ಯ ಇತ್ತು ನನ್ನ ಗೋಡು ಪುತ್ರ ಪೌತ್ರರಾದ ಸಂಪತ್ತನ್ನು ಮಾತ್ರ ದೇವರ ಅನುಗ್ರಹ ಮಾಡಿಕೊಟ್ಟು ಭವಿಷ್ಯದಲ್ಲಿ ನನ್ನ ಇಕ್ಕಳು ನಾನು ಮುಖಾಂತರವಾದ ದೇವರಿಗೆ ಮಾತ್ರ ಅವಳಿಸಿದ ಸತ್ಕರ್ಮನ ಮಾತ್ರ ದೇವರಿಗೆ ಸಾರ್ದು ಜೀವನದ ಸುಖ ಶಾಂತಿ ನೆಮ್ಮದಿನ ಮಾತ್ರ ಒಂದು ಕೊರ್ಲುದ ಜೀವನವನ್ನು ಬಂದರೆ ಯೋಗ ಭಾಗ್ಯನ ಮಾತ್ರ ದೇವರ ಅನುಗ್ರಹ ಮಾಡಿಕೊಟ್ಟು ಇನ್ನು ಮಂತ ನಂಚಿನ ಕೂಪ ಸಮರ್ಪಣೆ ದಾತ್ರ ಹೆಚ್ಚಿನ ಪುಣ್ಯ ಫಲಗಳನ್ನು ಮಾತ್ರ ನಿಮ್ಮ ಸಂಸಾರವು ದೇವರ ಸತ್ಯ ಮತ್ತು ಕೊರಡು ದೇವರ ಪ್ರಾರ್ಥನೆ ಮತ್ತು ದೇವತೆ ಪುತ್ರ ಮಂಗಲಂ ಗರುಡ ಧ್ವಜ ಹರಿತನಾನಿ ಗಣಸಂತರಿತಾನಿ ಗಯಾನಿ ಚ ಶಾಂತಿ प्रमं सोमकलावसन्तं पाणिस्मर पंचशेक्षरापं प्राणप्रियं नौमि पिनाकवाणे कोणत्रयं कुलदैवतं मे पाषाणमूर्तेन् महाप्रार्थनां समर्पयामि परिवार देवता आयुर्वागुलिकाय महाप्रार्थनां समर्पयामि स्वामी आज्ञे राजाज्ञೆ ಅಂತರಿಕ್ಷದ ಭೂಮಿದ ಬಿತ್ತು ಭೂಮಿದ ಬಿತ್ತು ಮಾಯಕದ ಹವ್ಯಕವಾದ ಮಾತ ಸ್ವೀಕಾರವಂತಂದು ಅಂಗಾಂಗನ ಮಾತ ಬಂಗಾರದ ದಾತ್ರ ಶೃಂಗಾರವಂತಂದು ವಾರಾಹಿ ಅಂಚನೆ ಪಂಜರಲೆ ಜೊತೆಗೊಂಡರಲೆ ಪಕ್ಕ ಭೈರವೆ ಅಂಚನೆ ಗುಡಿಗೆ ಅಜ್ಜಿಭೂತ ಬಣ್ಮಣಂಜನ ದೈವನ ಪೂರ್ವಜನಲಾಗಾಯ್ತು ಈ ಜಾಗದ ಮಾತ ಆರಾಧನೆ ಮಂತಂದರ್ಪಣ ಸಂಪ್ರದಾಯ ಪ್ರಕಾರ ಕಾಲಕಾಲಗೂ ಮಾತು ಅಕ್ಲೆಗೆ ಬೋಡಿತ ನಂಚಿನ ಪರ್ವ ಸೇವಾದಿನ ಮಾತು ನಡಪಡು ನೋಡ್ಕೊಂಡ ಸಂಪ್ರದಾಯ ಪ್ರಕಾರ ನಮ್ಮ ವಿಷ್ಣುಮೂರ್ತಿ ದೇವರನ್ನ ಸನ್ನಿಧಾನದ ಮಾತು ಬ್ರಹ್ಮಕಲಶವಾತ್ಮಕ ದೈವಲಿಗಳ ಮಾತು ವಿಶುದ್ಧ ಸಾನ್ನಿಧ್ಯಗೂ ಬೋಡಿತಿಂದಿನ ಕಲಶಾಭಿಷೇಕ ಐದು ತದನಂತರ ಪಾಠಂಚಿನ ಪರ್ವ ಮನುಷ್ಯ ಮಾತ್ರ ಮಂತಿನ ಕ್ರಿಯಾಭಾಗಗಳು ದಾದಾಂಡ ಅಪತ್ಯವಾಯಿನ ಕ್ರಿಯಾಭಾಗಗಳು ಮಾಡ್ತಾ ನಡತಿತ್ತಿನ ದೈವಲ ಮಾತ ಪರಿಹಾರ ಮಲ್ಪಡು ಮೇಲ್ಕಾಲಕ್ಕೆ ಬಿಂಬಡು ಮಾತ ವಿಶುದ್ಧ ಸಾನ್ನಿಧ್ಯ ಮಾತ ಇತ್ತೊಂದು ಯಜಮಾನ ಸಂಸಾರಗೂ ಜಾಗಗೂ ಕುಟುಂಬಗೂ ಮಾತ ಬರ್ಪಣಂಚಿನ ದುರಿತರಣ ಮಾತ ಪರಿಹಾರ ಮತ್ ಕೊರ್ದು ಪೋಯಿನಲ್ಪ ಬತ್ತನಲ್ಪ ಜಯಸಾರಥಿ ಮನೋರಥನ ಮತ್ತು ಅನುಗ್ರಹ ಮತ್ ಕೊರ್ದು ಕಂಜಿ ಕೈಕಂಜಿಗೆ ಗುಲಸಲಟಿ ಜೋಕಳ ಬಾಲನಿಗೆ ಸರ್ವವಿಶ್ವದ ಅಭಿವೃದ್ಧಿನ ತೋಜಾತ್ ಕೊರ್ದು ವಿಷಾಂತನ ಕಳಪತ್ತನ್ನು ಅಮೃತನ ಜಾಗದ ಪಾರ್ ಕೊರ್ದು ರಾಶಿ ಗಾಸಿ ಯಾವಂದ್ಲೆಕ್ಕ ಬಂಡಾರ ಸರಿಯಾದ ನಡಪುಂಡ ಬಹುಬಾರ ಆರಾಧನವಂತನ ಧರ್ಮದೇವದ ನಿಖಲೆಗೆ ಸೇರನ ಬಂದು ಪ್ರಾರ್ಥನೆ ಮತ್ತೊಂಡು ಆವಾಗ ದೇವತಾ
आपादमौलिपर्यन्तं करुणामाकृतिं करेतेन विघ्नाप्रणश्यन्ति सिद्ध्यन्ति च मनोरथाः अभीष्टार्थसिद्ध्यर्थं भोजितोयासुरैरिपे सर्वविघ्नत्यते तस्मात् गणाधिपते नमः प्रार्थनां समर्पयामि यत्त्वं देवी चामुण्डे जगतापहारिणी जगद्देवी कालरात्रि नमोऽस्तुते अरिष्टानि प्रणश्यन्तु दुरितानि भयानि च शान्तिरस्तु शुभं चास्तु ग्रहाः कुर्वन्तु मङ्गलं ಧರ್ಮದೇವ ಮಲಯಾಳಿ ಚಾಮುಂಡಿ ಅಂಜನೆ ಬಂಡೆ ಮುಂಡಂತಾಯನು ಈ ಜಾಗದ ಮಾತ ಸಂಸಾರದಾಕಳು ಆರಾಧನಾ ಮತ್ತು ಸಮರ್ಪಣೆ ಸಂಪ್ರದಾಯ ಪ್ರಕಾರ ಕಾಲಾಧಿಪತಿ ವರ್ಷಾಧಿಪತಿ ಕಾಲಾದಿ ಕಟ್ಲ ಪ್ರಕಾರ ಸೇವನೆ ಮಾತ ನಡಮರ್ಪಣೆ ಸಂಪ್ರದಾಯ ಪ್ರಕಾರ ವಿಷ್ಣುಮೂರ್ತಿ ದೇವರನ್ನ ಸನ್ನಿಧಾನ ಮಾತ ಬ್ರಹ್ಮ ಕಲಶಾಭಿಷೇಕ ಮಾತ ಆ ಮಹೋತ್ಸವ ಮಾತ ನಡಪಣಗ ದೈವದ ವಿಶುದ್ಧ ಸಾನ್ನಿಧ್ಯದ ರಾತ್ರಿ ಈ ಜಾಗದ ಮೆರವಡಿ ಪಣ್ಮಣ ಉದ್ದೇಶನ ಮಾತದಿ ಒಂದು ಕಲಶಾಭಿಷೇಕನ ಮಾತ ಮಂತಂದು ವಿಶುದ್ಧ ಸಾನ್ನಿಧ್ಯದ ಮಾತ ಅಲ್ಪನಂಕ ಮಾತ ಓಡಿತನಂಚಿನ ಅನುಗ್ರಹ ಮಾತ ಪ್ರಾಪ್ತಿ ಮಲ್ಪರಿಕೊಂಡಂತಿನ ವಿಶ್ವಾಸನ ಮಾತದಿ ಒಂದು ಇಂಥ ನಟಮಂತಿನ ಕಿಂಚಿತ ಮಾತ್ರ ಸೇವೆ ದೇವಲ ಪರಿಪಾಲನ ಮಾತ ಸ್ವೀಕಾರ ಮಂತ್ರಗಳು ಮನುಷ್ಯ ಮಾತ್ರದಾತ್ರ ಮಂತಿನ ಕ್ರಿಯಾಭಾಗಗಳು ಮಾತ ಅಂತ ನ್ಯೂನಾನಿತ್ಯ ದೋಷಗಳು ಅಪತ್ಯವಾಯಿನ ಕ್ರಿಯಾಭಾಗಗಳು ನಮ್ಮಡ್ತು ನಡತಿತ್ತು ಇನ್ನು ಮಾತ ದೇವಲ ಕ್ಷಮಾಪಣೆ ಮಾಡಿಕೊಂಡು ಇನ್ನು ಮಂತ್ರನಂಚಿನ ಸೇವೆನ ಭಂಡಾರದ ಸ್ವೀಕಾರ ಮಂತಂದು ಯಜಮಾನ ಸಂಸಾರದಾಕ್ಲಿನ ಮಾತ ಕಾಲಕಾಲದ ಮೆರೆಪಾವಡು ಅಕುಲ ಬಿಂಬಡು ಮಾತ ವಿಶುದ್ಧ ಸಾನ್ನಿಧ್ಯೋತ್ತರಾದ ಮೆರೆವಡು ಕಾಲಕಾಲದ ನಮ್ಮ ಕೈದ ಆಪಣಂಚಿನ ಸೇವಾದಿನ ಮಾತ ತಂದು ನಂಕ ಮಾತ ಓಡಿತನಂಚಿನ ಸುಖ ಶಾಂತಿ ನೆಮ್ಮದಿನ ಆರೋಗ್ಯವಾಗಿ ಸ್ಥಿತ ಪ್ರಜ್ಞೆನ ಕಾಲಕಾಲದ ಓಡಿತನಂಚಿನ ಆ ಇಂಚಿನ ಮಾತ ಸಂಪತ್ತುల ಮಾತ ಬೋಡೆ ಐದು ಮಾತ ನಮ್ಮ ಹೇಳಿಕೆ ಕೇಳಿಕೆ ಮಾತ ಹೋಗ್ಕೊಂಡು ನಮ್ಮನ್ನು ಅನುಗ್ರಹ ಮಲ್ಪಂಚಿನ ಬಹುಬಾರ ಆರಾಧನ ಮಂತ್ರ ಆ ಮಲಯಾಳಿ ಚಾಮುಂಡಿ ಅಂಚಿನ ಬಂಟೆ ನಮ್ಮಂಡು ಚಾಯకు ಸೇರಿನ ಬಂಟು ಭಕ್ತಿಯ ದಾತ್ರ ಪ್ರಾರ್ಥನಾ ಮಂತ್ರ
विश्वदचक्षुरुत विश्वदो मुखो विश्वदो दाहरुत विश्वदस्मा राजाय वसतिदायिने नमो वयं वैश्ववनाय कुर्महे समे कामाय नव्यं नमेश्वरो वैश्ववनो दधाम कुबेराय वैश्ववनाय महाराजाय नमः व्याहनन्दराय सर्वस्तोमोचिरात्रवत्तमहद्भवते सर्वस्याप्ते सर्वस्तिदिक्ते सर्वमेव तेनाप्नोति परमञ्जेते स्वस्ति प्रजाभ्यः परिपालयन्तां न्यायेन रागेण महिमहिषाः ब्राह्मणेभ्यः लोकाः समस्ताः काले मुच्यतमत्यन्यामृतवेदुस्यादने येषोऽयं शोभरहिता सञ्चरा सन्तनिर्भयः अपुत्रापुत्रासन्दोपुत्रासन्दमोत्तरः तदरा सन्तो जीवन्तशरदाव्यतम् अपराधसहस्राणि क्रियन्ते हन्यशम्भया तानि सर्वाणि वेदे वार्षकस्वभुजगोत्तम सर्वस्यविदयो भूयाद् सर्वस्य पराभवः सद्भावानां प्राणप्रदां भूयाद् विश्वस्य मङ्गलम् संद्रष्टं जनामभयं समाग्रहमर्तव्यं दातावरणश्च मन्यः प्रचोदयात् भद्रपुत्राय विद्महे विषुपुच्छाय धीमहि तन्नो आनन्दः प्रचोदयात् चतुर्मुखाय सन्निधानं संसारमातृप्रसेत् भगवद्भक्तिर्मातृप्रसेत् नागदेव सन्निधान कैमुखित प्रार्थनमतनुगा पूजांजहोमाद्ये कर्ता यानि प्रार्थन्ते तानि मन्यन्ते देवताः पंडित नम्मंजि धर्मशास्त्रनि बातिरಪ್ಪಣಿಗೆ ಇದು ಅರ್ಥದಾದಿಗೆ ಅನ್ನಗ ದೇವರನಗಲ ಮಾತ ಆ ಬಿಂಬಮುಖೇನವಾದ ಆರಾಧನೆ ಮಾಡ್ತಿನಗ ಮಂಡಲದ ಆರಾಧನೆ ಮಾಡ್ತಿನಗ ಅವೇ ರೀತಿಯಾದ ಕಲಶಮುಖೇನವಾದ ಆರಾಧನೆ ಮಾಡ್ತಿನಗ ದೇವರನಗಲ ಮಾತ ಮಹಾಪೂಜೆಯನ್ನು ಬರ್ತಲ್ಲ ನನ ಹೋಮದ ಮುಖೇನವಾದ ಯಜ್ಞಮುಖೇನವಾದ ಮಾತ ನಮ್ಮ ದೇವರನಗಲ ಮಾತ ಆರಾಧನೆ ಮಾಡ್ತಿನಗ ಪೂರ್ಣಾಹುತಿ ಮಣ್ಣ ಚಿತ್ರ ಬತ್ತು ಅವೇ ರೀತಿಯಾದ ನಮ್ಮನ್ನ ಧರ್ಮ ದೇವತೆಗಳಿಗೆ ಮಾತ ಧೂಪವತ್ತನು ಬರ್ತಳು ಮಾತ ಪ್ರಸನ್ನ ಕಾಲಗೆ ಪಂಚ ಪ್ರಸನ್ನ ಕಾರಡು ನಮ್ಮ ಭಕ್ತಿಯನಗ ದಾದೋಂಜಿ ಮನಸ್ಸು ಇಷ್ಟಾರ್ಥ ಮಾತು ಪಡೊಂದು ಕೈಟಿತ್ತಿನ ಅರಿತ ಕಾರಣಾಡು ಊತೇಸಂ ನಾಡು ಮಾತು ಪಡೊಂದು ಅವೇ ರೀತಿಯಾದ 10 ಜನ ಒಟ್ಟು ಸೇರಿದ ಒಂದು ದೇವನ ಸನ್ನಿಧಾನ ದೈವನ ಸನ್ನಿಧಾನ ಮಾತು ನಮ್ಮ ದಾದೋಂಜಿ ಪ್ರಾರ್ಥನೆ ಮಾಡ್ಕೊಂಡಲ್ಲ ಅಂಚಿತ್ತಿನ ಪ್ರಾರ್ಥನೆ ಮಾತು ಹಾಕಲು ಕೈಗೂಡಾದ ಕೊಟ್ಬಿಡೋ ಚಿತ್ರ ಶಾಸ್ತ್ರದಲ್ಲಿ ಪಾತಿರಪ್ಪಣಿ ಆ ಪ್ರಕಾರವಾದ ಇನ್ನಿದ್ರುಂಟು ಮಲ್ತಿನ ಚಿತ್ರ ನಾಗದೇವನ ಸಾನ್ನಿಧ್ಯ ವೃದ್ಧಿ ಅವಡು ಅವೇ ರೀತಿಯಾದ ಭಗವದ್ಭಕ್ತಿಯನಗಲ ಮಾತ ದಾದೋಂಜಿ ಸರ್ಪಾರಿಷ್ಟ ಸರ್ಪ ಕೌಪ ಸರ್ಪ ಶಾಪಲಿತ ನೋ ಮಾತ ದೂರ ಆದ ಅಗ್ಲಗಿರಿ ಬೋಡಮ್ಮನ ಇಷ್ಟಾರ್ಥನ ಮಾತ ಆ ನಾಗದೇವ ಕೈಗೂಡಾದ ಕೊಡುವ ಉದ್ದೇಶದ ಒಂದು ಯಥಾಶಕ್ತಿಯ ಗೆದ್ದಾದ ಮುಖಾಂತರವಾದ ಮಲ್ತಿನ ಚಿತ್ರ ಆ ನಾಗದೇವರಿಗೆ ಸರ್ವಪ್ರಾಚೀನ ಆಶ್ಲೇಷ ಬಲಿ ಅವೇ ರೀತಿಯಾದ ನಾಗದೇವನ ಬಿಂಬೋಪಾಯಡು ನಾಗದೇವನ ಸಾನ್ನಿಧ್ಯ ಅಭಿವೃದ್ಧಿ ಅವಡು ಭಕ್ತಿಯನಗಲು ವಾ ಪೊರ್ತಡು ಈ ಜಾಗದ ಬತ್ತದ ಸ್ವಾಮಿ ಬಂದಾಗ ಕಷ್ಟ ಬಂದಿಡ ಆಗಲ ಕಷ್ಟನ ಮಾತು ದೂರ ಮಲ್ ತಗಲಗಲ ಇಷ್ಟಾರ್ಥನ ಮಾತ ಆ ನಾಗದೇವರ ಕೈಗೂಡಾದ ಕೊಡುವ ಉದ್ದೇಶದ ಒಂದು ಮಲ್ತಿನ ಚಿತ್ರ ಆ 25 ಕಲಶಾರಾಧನೆ ಅವೇ ರೀತಿಯಾದ 5 ಪ್ರಧಾನ ಹೋಮ ಅವೇ ರೀತಿಯಾದ ಚಿತ್ರ ಕಲಶಾಭಿಷೇಕನ ಮಾತು ಮತ್ತೊಂದು ಯಥಾಶಕ್ತಿಯಾದ ಮಾತು ನಾಗದೇವರಿಗೆ ಮತ್ತೆ ಚಿತ್ರ ಮಹಾಪೂಜೆ ಅವೇ ರೀತಿಯಾದ ನೂತನವಾದ ಚಿತ್ರ ಆಗುವೆಲ್ಲ ಇನ್ನೊಂದು ಮಾತು ನಾಗದೇವರಿಗೆ ಸಮರ್ಪಣೆ ಅಂಗವಾದ ಮತ್ತೆ ಚಿತ್ರ ಐಕ್ವಡಮನ ಗೋಪಶಾಂತಿನ ಅವೇ ರೀತಿಯಾದ ಧರ್ಮದೇವತೆಗಳ ಮಾತು ಮತ್ತೆ ಚಿತ್ರ ಕಲಶಾರಾಧನೆ ಪುರಸ್ಸರವಾದ ಮಹಾಪೂಜನ ಮಾತ ಆ ನಾಗದೇವರ್ಲ ಆ ಧರ್ಮದೇವತೆಗಳ ಮಾತ ಸಂತೋಷ ಸ್ವೀಕಾರ ಮಾಡ್ಕೊಂಡು ಇನ್ನಿನ ದಿನೋಟ ವಾಲ್ತ್ಯಂಚ ಬ್ರಹ್ಮ ಕಲಶೋತ್ಸವ ವಿಷ್ಣುಮೂರ್ತಿಯವರ ಬ್ರಹ್ಮ ಕಲಶದ ಅಂಗವಾದ ವಾಲ್ತ್ಯಂಚ ನಾಗದೇವರನ ಪರಿವಾರದ ಚಿತ್ರ ನಾಗದೇವರ ವಂಚಿತನ ದೇವರನ ಸಾನ್ನಿಧ್ಯ ವೃದ್ಧಿ ಕೂಡ ಮಾತು ಎನ್ನಿದ್ರು ಮಾತ ವಾಲ್ತ್ಯಂಚೇತನ ಆಶ್ಲೇಷ ಬಲಿದಾನ ಅಪಗ ಆಶ್ಲೇಷ ಬಲಿಬಂಧದ ಅನಗ ನಾಗದೇವರಿಗೆ ಬಾರಿ ಮಲ್ಲೊಂದು ಸೇವೆಗೆ ಅಪಗ ನಮ್ಮ ಒಂದು ನಾಗದೇವರಿಗೆ ಮಲ್ಲ ಸೇವೆ ಕೇಳಿದ ಅನಗ ನಾವು ಅನ್ಕೊಂಡು ನಾಗಮಂಡಲ ಅಂತ ಅಂಡ ನಾಗಮಂಡಲದ ಮಿತ್ತದ ಸೇವೆ ನಾಗದೇವರಿಗೆ ಕೇಳಿದ ಅನಗ ಆಶ್ಲೇಷ ಬಲಿಗೆ ದಯಕೆನ್ನಗ ನಾಗಮಂಡಲ ಮಲ್ಕೊಟ್ಟಲ್ಲ ಆ ಸುರೋಟ ಈ ಆಶ್ಲೇಷ ಬಲಿ ಮಲ್ತದೆ ಬೊಕ್ಕ ನಾಗಮಂಡಲ ಮಾತ ಮಲ್ಪೊಡೊಂದು ದಯಕೆನ್ನಗ ನಾಗದೇವರ ನಕ್ಲೆಟ್ ಜ್ಯೋತಿಷ್ಯ ಜಾತ್ರ ಅನ್ಕೊಂಡು ನಾಗದೇವರ ನಕ್ಲೆಟ್ ರಡ್ಡ ಕುಲತ ನಾಗನಕುಳ್ಳರಿಗೆ ಉಚ್ಚ ಕುಲತ ನಾಗನಕುಲು ನೀಚ ಕುಲತ ನಾಗನಕುಲು ಬಂದಿದೆ ಅಂಚಿತನ ಉಚ್ಚ ಕುಲತ ನಾಗನಕಲಿನ ಮಾತ ನಮ್ಮ ಇಂಚ ತೃಪ್ತಿಪಡಿಸುವಳಿಕೆ ಎನ್ನಗ ನಾಗ ಪ್ರತಿಷ್ಠೆ ಮಲ್ಪುಣಿ ಅತ್ನಾನಗ ತಂಬಿಲ ಮಲ್ಪುಣಿ ಅತ್ನ ನಾಗದೇವರಿಗೆ ಬೇರು ಮಲ್ಪವಣಿ ಮೈಪವಣಿ ಅತ್ನಾನಗ ನಾಗದೇವರ ದಾಲ ಕಲಶಾಭಿಷೇಕವನ್ನು ಮಲ್ತದೆ ಈ ರೀತಿಯಾದ ಮಲ್ತನ ಒಂದು ಮತ್ತೆ ಮಲ್ಪೂರ ಮಾತ ಆ ಉಚ್ಚ ಕುಲತ ನಾಗನಕುಲು ಮಾತ ತೃಪ್ತಿಯ ರಾಪೇರಿಗೆ ಆಂಡ ನೆಟ್ಟು ನೀಚ ಕುಲತ ನಾಗನಕುಲು ನೆಟ್ಟು ಮಾತಾಗಲೇ ತೃಪ್ತಿಯ ಪೂಜೆ ಅವಾಗ ಅಕಲ ತೃಪ್ತಿಯ ಚಿತ್ರ ರೀತಿ ಎಂಚಕೇನಂದನಗ ಅವಾಗ ಅಕ್ಲೆಗೆ ಮಾತ ಡಮರು ಸೇವೆ ಡಕ್ಕಿಯ ಸೇವೆ ಅತನಗ ನಾಗಮಂಡಲ ನರ್ತನ ಸೇವೆ ಮಾತು ಮತ್ತೊಂದು ಬತ್ತಿನೋಳು ನೀಚ ಕುಲದ ನಾಗನಕುಲು ಮಾತ ತೃಪ್ತಿಯ ರಾಪೇರಿಗೆ ಆಂಡ ರಡ್ಡು ಕುಲತ ನಾಗನಕುಲ ಏಕಕಾಲೋಡು ತೃಪ್ತಿಯ ರಾವಣ ದಾಂಡ ದಾದ ಮಲ್ಪುಡಿಗೆ ಎನ್ನಗ ಆಶ್ಲೇಷ ಬಲಿ ಮಲ್ಪಲೆ ಎಂದು ಅವಾಗ ಜ್ಯೋತಿಷಾಸ್ತ್ರ ಆ ಪ್ರಕಾರವಾದ ಅಂಚಿತನ ಆಶ್ಲೇಷ ಬಲಿದಾನ ಮಾತನ್ನು ಮಲ್ತಂದ ಅನಗ ನಮಕ್ ಬತ್ತಿನ ದಾದೊಂಜಿ ಸರ್ಪ ಶಾಪ ಸರ್ಪ ಗೋಪನ ನಾವು ಮಾತು ಮರಿಹಾರ ಸಾಧ್ಯ ದಯಕೆಂದ ಅನಗ ನಮ್ಮ ಇಂಚ ನಮ್ಮ ಕುಟುಂಬದಕ್ಕಲು ಪರಿವಾರದ ಮಾತು ಸೇರಿ ಮನಸ್ಸು ಮತ್ತೆ ನಮಗೆ ಇಂಚ ಸಂತೋಷ ಆಪಂಡ ನಾಗದೇವರ್ಲ ಅರಿನ ಒಟ್ಟುಡಿ 84 ಕುಲತ ನಾಗನಗಲಿ ಮಾತ ಆ ಮಂಡೋಡ ಆವಾಹನ ಅಂತಂದು ಆ ದೇವರ ಬೋಡ ನಚ್ಚನ ಕಲ್ಪೋಕ್ತ ಪೂಜೆ ಮಾತು ಅರ್ಪಣೆ ಮಾಡ್ತದೆ ಅವೇ ರೀತಿ ನಾಗದೇವರಿಗೆ ಆ ಬಲಿದಾನ ಮಾತು ಮಾಡ್ತಿನ ಆ ದೇವರ ಆಚೆ ತೃಪ್ತಿಯರ ತೃಪ್ತಿಯರಿಗೆ ಅಪ ಹೊರ್ತುಡು
ನಮ್ಮ ಭಕ್ತಿಯನ್ನು ದಾದೋಂಜಿ ನಮ್ಮ ಇಷ್ಟಾರ್ಥ ಮಾಡ್ಕೊಂಡಲ್ಲ ಐಕ ಮಾತ ದೇವೇನ ಮಾತ ನಮ್ಮ ಪ್ರಾರ್ಥನೆಯನ್ನು ಹೋಗೊಂಡು ಅವೇ ನಮ್ಮ ಇಷ್ಟಾರ್ಥ ಮಾತ ಕೈಗೂಡಾದ ಕೊಟ್ಟಿರೋ ಚಿತ್ರ ಋಷಿವಚನ ಪುಡಿ ಆ ಪ್ರಕಾರವಾದ ಮಾಲ್ತಿಯ ಚೇತನ ಆ ಆಶ್ಲೇಷ ಬಲಿದಾನ ಮಾತ ನಾಲ್ಕು ದೇವರ ಸಂತೋಷ ಸ್ವೀಕಾರವಂತ ಈ ಆಶ್ಲೇಷ ಬಲಿನ ನಮ್ಮ ತಾಯಿಗಾದ ಮಕ್ಕಳಿಗೆ ಅನಗ ಅವಾಗ ನಾವು ಮಹಾಭಾರತ ಕಥೆಗೆಂದು ಪರ್ಯ ಅಪ್ಪ ಏಟ ಸುರ ಪಂಚ ಪಾಂಡವೇರು ಬಂಡದ ಐಟ ಮುಕ್ತಿದ ನಾವು ಚಿತ್ರ ಒಂಜಿ ವರ್ಣ ಬಣ್ಣದ ಅನಗ ಬ್ರಹ್ಮಚಾರಿ ವರ್ಣ ಐಕ ಬೋಡಾದ ಬ್ರಹ್ಮಚಾರಿ ಆರಾಧನೆ ಬಣ್ಣಗ ನಾಲ್ಕು ದೇವರಿಗೆ ಮಸ್ತ್ ಇಷ್ಟಗ ಅಂಚಿತ್ತಿನ ಆ ಜನಮೇದರಾಯ ಕಾಲಾಂತರಡು ರಾಜ್ಯಭಾರ ಮತ್ತೊಂದು ಕೆಲವೊಂದು ಮಾತಾಗಿ ಕುಷ್ಠವನ್ನು ಚಿತ್ರ ಮನೆಲ್ಲ ರೋಗಗಳು ಬರ್ಕೊಂಡು ಅಗೇರಿಗೆ ಆ ರೋಗ ಕಾರಣದಾದ ಬಂದು ವಿಮರ್ಶೆ ಬಂತು ಅನ್ನಗ ಪೂರ್ವಡು ಮಲ್ತಿನ ಸರ್ಪಯಾಗನೆಕ್ಕೆ ಕಾರಣ ಅಂತ ಹೇಳಿಕೊಂಡು ಅಗೇರಿಗೆ ನೆಕ್ಕ ಬೋಡಪ್ಪನ ಪ್ರಾಯಶ್ಚಿತ್ತದಾದ ಅಂದ್ ಆ ವಿದ್ವತ್ಸಭೆ ಮಾತು ನಿರ್ಣಯ ಮಲ್ಪರ ಅನ್ನಕ್ಕೆ ಅನ್ಸಿತ್ತಿನ ವಿಪುಲ ಹೊರಮತುಗಳತನ ಆಗನಕ್ಲಿಗ ಪೋತಿನ 74 ಮಾತ ಬಲಿದಾನ ಮಲ್ಪ ಅಂದ್ಕೊಂಡು ಅವೇ ರೀತಿ ಆದ ಆ ಆಶ್ಲೇಷ ನಕ್ಷತ್ರದ ಆ ಬಯ್ಯದ ವರ್ತುಡು ಮಾತ ಅನ್ಸಿತ್ತಿನ ಆ ಪೋತಿನ 74 ಆಗನಕ್ಲಿಗ ಇಪ್ಪಣ ಹೊರಮತುಗಳತನ ಆಗನಕ್ಲಿ ಮಾತ ಬಲಿದಾನ ಮಲ್ತದ ಯಾಕೆ ಬತ್ತಿನ ಆದ ಒಂಜಿ ಕುಷ್ಠಾನ್ವಂಚಿತನ ರೋಗಗಳು ನಾವು ಮಾತ ಮುಕ್ತಿಯ ಅಂಟು ಪಂಡಿತ ನಮ್ಮ ಮಹಾಭಾರತ ಕಥೆ ಅನ್ಕೊಂಡು ಅವ ಅನ್ಸಿತ್ತಿನ ಆ ಆಶ್ಲೇಷ ಬಲಿ ನಮ್ಮ ಏರ್ ಮಾತ ಭಕ್ತಿರ್ದವರ ಶ್ರದ್ಧೆದವರ ಮಾತ ಮಲ್ಪನ ನಮಕ್ ಬರ್ಪದ ಆದೊಂಜಿ ಮುಖ್ಯವಾದ ಆರೋಗ್ಯ ಸಂಬಂಧವಾದ ಆದೊಂದು ತೊಂದರೆ ನಾವು ಮಾತ ಪರಿಹಾರ ಸಾಧ್ಯ ಅವ ಅಂಚಿತನ ಮಲ್ಲ ಸೇವೆಯನ್ನು ಮಾತನಾಗ ದೇವರಿಗೆ ಇನ್ನು ಮಾತ ಭಗವದ್ಭಕ್ತಿನ ಉದ್ದೇಶ ದೇವರಿಗೆ ಯಥಾಶಕ್ತಿ ಮಾತ ದೇವರಿಗೆ ಆ ಸೇವೆನ ಅರ್ಪಣೆ ಮಲ್ತದ ಮಲ್ತಿನ ಸೇವೆ ಆದೊಂಜಿ ತುಂಬುಬಿರ ವ್ಯತ್ಯಾಸಲು ಕುಂದುಗೊರತಿರ್ತಾರೆ ಮಾತ ದೇವರ ಐದು ಆದೊಂಜಿ ದೋಷ ನಾವು ಮುಡ್ಕೊರ್ತು ಓಡಾಪಂಚಿತ ಆಗ ದೇವನ ಪೂರ್ಣ ಅನುಗ್ರಹಟ್ಟಾರಿಗೆ ಭಗವದ್ಭಕ್ತಿಯನ್ನಾಗಲಿ ಮಾತ್ರ ಕೂಡ ನಕ್ಷತ್ರ ಸುಖ ಶಾಂತಿ ನೆಮ್ಮದಿನ ಅವೇ ರೀತಿ ಆದ ಭಗವದ್ಭಕ್ತಿಯನ್ನಾಗಲಿ ನೀತಿ ನೋಟ್ಟು ವಾವೊಂಜಿ ಸದ್ದುದ್ದೇಶದಿಂದ ನೀತಿ ನೋಟ್ಟು ಮಾತ ಈ ನಾಗದೇವರನ್ನ ಆರಾಧನೆ ಮಲ್ಪರ ಐಕೊಡ ಪ್ರೋತ್ಸಾಹನ ಅವೇ ರೀತಿ ಆದ ನಾಗದೇವರನ್ನ ಪ್ರಸಾದನ ಸ್ವೀಕಾರ ಮಲ್ಪರ ಇದ್ರ ಅಗ್ಲಗೆ ಬೋಡ ನಕ್ಷತ್ರ ಆ ಪ್ರಸಾದನ ಮಾತ ನಾಗದೇವರು ಅಗ್ಲಗ ಸಂಸಾರದ ಅನುಗ್ರಹ ಮಲ್ತುಕೊಂಡು ಕೆಲವರು ಮಾತ ರಾಹು ದೇಶ ತಾವಡೆ ಭಕ್ತಿರಾಡ್ ಬರ್ಪದ ಆದೊಂಜಿ ಆಪತ್ತುಳಿಪದ ಪರಿಹಾರಗಾಡು ಅದನಗ ಸಂತಾನ ಉದ್ದೇಶದಿಯಾದ ಅದನ್ನ ಜಾತಕವಶ ದಾದೊಂಜಿ ಸರ್ಪಶಾಪ ಗೋಪಡಿತನ ದಾದೊಂಜಿ ಮತದೆರಡ ಅಗ್ಲಗಲ ದಾದೊಂಜಿ ಕಷ್ಟ ಹೇಳ್ತು ನಾವು ಮಾತು ದೂರ ಮಲ್ತ್ಕೊಡ್ತು ನಾಗದೇವರ ಅಗ್ಲ ಮಾಸ ಇಷ್ಟಾರ್ಥ ಮಾತ ಕೈಗೂಡಾದ್ಕೊಂಡು ಮಾತಿನ ಒಂದು ವ್ಯವಹಾರ ಎಟ್ಟೆ ರೀತಿ ಅಭಿವೃದ್ಧಿನ ಮಾತ್ರ ಒಂದು ದೇಹಕ್ಕೆ ಆಶೀರ್ವಾದ ಆರೋಗ್ಯನ ಅವೇ ರೀತಿ ಆದ ಮಾತೇರಿಗೆ ಬೋಡ ಐಕ್ಯಮತ್ಯ ಮಾತ ನಾಗದೇವರು ಅನುಗ್ರಹ ಮಾಡ್ಕೊಡು ನಾಗದೇವನ ಪುರಾಣ ಮಾತೇರಿಗೆ ಎಡ್ಡಾಂಡಿ ಸತ್ಯದ ಮಾತೇನ ಆ ನಾಗದೇವರ ಪ್ರಾಮಾಣಿಕದ ಮಾತೇರಲ್ಲ ಬರುವ ಒಂದು ನಾವು ಇತ್ತಲ್ಲ ನಮ್ಮ ಕೈ ನಾಗದೇವನ ಸೇವೆನ ಮಾಡ್ಕೊಂಡ ಸೌಭಾಗ್ಯನ ಮಾತ ನಾಗದೇವರು ಇಡೀ ಮಾತರೆ ಪರಮಾನುಗ್ರಹ ಮಲ್ತುಕೊಂಡು ಮಲ್ತಿನ ಸೇವೆನ ದೇವರ ಸಂತೋಷ ಸ್ವೀಕಾರ ಮತ್ತೊಂದು ಮಾತೇರ ಮಾಸ ಇಷ್ಟ ಆಗ್ತಾನೆ ಆ ನಾಗದೇವರು ಕೈಗೂಡಾದ ಕೊರಲೆ ನಾಗದೇವರ ಪಂಡ ನಾಗದೇವರನ್ನ ಪ್ರಸನ್ನ ಕಾರಣ ಭಕ್ತರೆ ಇದು ಪ್ರಾರ್ಥನೆ ಮಾಡ್ತವನಗ ಓಂ ಅನಂತಾನಂತ ದೇವೇಶ ಅನಂತ ಫಲದಾಯಕ ಅನಂತ ದುಷ್ಕರಾಶಾಯ ಅನಂತಾಯ ನಮೋ ನಮಃ ವಾಸುಕೇ ಮಹಾನಾಗರಾಜಾಯ ನಮಃ ಮನೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ನಾಗದೇವರ ಪಾದಾರವಿಂದಕ್ಕೆ ಗೋವಿಂದಾಯ ಗೋವಿಂದ